ಸ್ನೇಹಿತರೆ, ಇವತ್ತು ನ್ಯೂ ಇಯರ್ ಅಲ್ಲ, ಇವತ್ತು ನಿಮ್ಮ ಜೀವನಕ್ಕೆ ಸಿಕ್ಕ ಮತ್ತೊಂದು ಅದ್ಭುತವಾದ ಅವಕಾಶ. ನಾನು ಕೌನ್ಸಿಲಿಂಗ್ ಮಾಡ್ತಿರುವಾಗ ಹಾಗೆ ನನ್ನ ತರಬೇತಿಯಲ್ಲಿ ತಮ್ಮ ನೋವುಗಳನ್ನು ಹಂಚಿಕೊಂಡ ನನ್ನ ಸ್ನೇಹಿತರೆ, ಈ ವಿಡಿಯೋ ನಿಮಗಾಗಿ. ನಮಸ್ಕಾರ ಸ್ನೇಹಿತರೆ. ನಾನು ಆಗ್ಲೇ ಹೇಳಿದೆ, ಹೌದು ಇವತ್ತು ಕ್ಯಾಲೆಂಡರ್ ಹೊಸದಾಗಿದೆ, ಆದರೆ ನಿಮ್ಮ ಜೀವನ ಮುಗ್ದಿಲ್ಲ ಅನ್ನೋದಕ್ಕೆ ಇವತ್ತಿನ ಈ ದಿನ ಸಾಕ್ಷಿ. ಅದೆಷ್ಟೋ ಸ್ನೇಹಿತರು ತರಬೇತಿ ಟೈಮಲ್ಲಿ ಹೇಳ್ತಾ ಇದ್ರು, ನನ್ನ ಜೀವನ ಮುಗೀತು, ನನ್ನ ಲೈಫ್ ಮುಗೀತು, ನನ್ನ ಲೈಫ್ ಎಂಡ್ ಆಯಿತು ಅಂತ. ಬಹಳ ಜನ ಹೊಸ ವರ್ಷ ಅಂತಂದ್ರೆ ಹೊಸ ಬಟ್ಟೆ, ಹೊಸ ಫೋಟೋ, ಹೊಸ ಸ್ಟೇಟಸ್ ಅಂತ ಯೋಚಿಸ್ತಾರೆ. ಆದರೆ ನಿಜ ಹೇಳಬೇಕು ಅಂತಂದ್ರೆ ಹೊಸ ವರ್ಷ ಅಂದ್ರೆ ಹಳೆಯ ನೋವಿನ ಮಧ್ಯೆ ನಿಂತು ಇನ್ನೂ ನಾನು ಬದುಕಿದ್ದೀನಿ ಅಂತ ಹೇಳೋ ದಿನ. ಕಳೆದ ವರ್ಷ ಕೆಲವೊಮ್ಮೆ ನಿಮ್ಮನ್ನ ಮೌನವಾಗಿಸಿರ್ಬೋದು, ನಿಮ್ಮ ಕನಸುಗಳನ್ನ ಕುಗ್ಗಿಸಿರ್ಬೋದು, ನಿಮ್ಮ ಆತ್ಮವಿಶ್ವಾಸವನ್ನು ಸಹ ಅದೆಷ್ಟೋ ಬಾರಿ ಕುಗ್ಸಿರ್ಬಹುದು. ನೀವು ಸೋತೋಗಿದ್ದೀರಾ ಅಂತ ನಿಮಗೆ ಅನೇಕ ಬಾರಿ ಅನಿಸಿರ್ಬಹುದು, ನಿಮ್ಮ ಗುರಿ ತಲುಪಲಾಗಿಲ್ಲ ಅಂತ ನೀವು ಕೊರಗಿರ್ಬೋದು ಅಲ್ವಾ ಸ್ನೇಹಿತರೆ? ಆದರೆ ಒಂದು ಪ್ರಶ್ನೆ ಕೇಳ್ತೀನಿ, ನೀವು ಇನ್ನೂ ಉಸಿರಾಡ್ತಿದ್ದೀರಾ ಅಲ್ವಾ? ನಿಮ್ಮ ಹೃದಯ ಇನ್ನೂ ದಡ ದಡ ಅಂತ ಬಡಿತಿದೆ ಅಲ್ವಾ? ಅದು ಮಾತ್ರ ಅಲ್ಲ, ನೀವು ಈ ವಿಡಿಯೋ ನೋಡ್ತಾ ಇದ್ದೀರಲ್ವಾ ಅಂದ್ರೆ ಸ್ನೇಹಿತರೆ, ನಿಮ್ಮ ಸ್ಟೋರಿ ಇನ್ನೂ ಮುಗ್ದಿಲ್ಲ ಅಂತ ಅರ್ಥ. ಹೊಸ ವರ್ಷ ಅಂತಂದ್ರೆ ಪರಿಪೂರ್ಣ ಬದುಕಿನ ಭರವಸೆ ಅಲ್ಲ, ಪರಿಪೂರ್ಣ ಬದುಕಿನ ಭರವಸೆ ಅಲ್ವೇ ಅಲ್ಲ. ಹೊಸ ವರ್ಷ ಅಂತಂದ್ರೆ ಮತ್ತೆ ಪ್ರಯತ್ನ ಮಾಡೋದಕ್ಕೆ ಸಿಕ್ಕ ಅದ್ಭುತವಾದ ಅವಕಾಶ. ಈ ವರ್ಷ ನಿಮ್ಮನ್ನ ಎಲ್ರಿಗೂ ಇಷ್ಟವಾಗಬೇಕಾಗಿಲ್ಲ, ನೀವು ಅಂದುಕೊಂಡದ್ದೆಲ್ಲವೂ ಸಾಧಿಸ್ಬೇಕಾಗಿಯೂ ಇಲ್ಲ. ಆದ್ರೆ ಒಂದು ಮಾತು ಮಾತ್ರ ನೆನ್ಪಿಟ್ಕೊಳ್ಳಿ ಸ್ನೇಹಿತರೆ, ಈ ವರ್ಷ ನಿಮ್ಮನ್ನ ನೀವು ಯಾರಿಗೂ ಬಿಟ್ಕೊಡ್ಬೇಡಿ. ನೀವು ಬಿದ್ದಿದ್ದೀರಾ ಅಂದ್ರೆ ನೀವು ನಡೆಯೋದಕ್ಕೆ ಪ್ರಯತ್ನ ಮಾಡಿದ್ದೀರಾ ಅಂತ ಅರ್ಥ. ನಿಮಗೆ ನೀವು ಸೋತಿದ್ದೀರಾ ಅಂತ ಅನಿಸ್ತಾ ಇದ್ರೆ ನೀವು ಹೋರಾಟ ನಿಲ್ಸಿಲ್ಲ ಅನ್ನೋದಕ್ಕೆ ಅದೇ ಗುರುತು. ಈ ಹೊಸ ವರ್ಷದ ದಿನ ನಿಮ್ಮ ಮೇಲೆ ನೀವು ಸ್ವಲ್ಪ ದಯೆ ತೋರಿಸಿ. ಮೊದಲು ನೀವು ನಿಮ್ಮ ತಪ್ಪುಗಳನ್ನು ಕ್ಷಮಿಸಿ, ನಿಮ್ಮ ಪ್ರಯತ್ನಕ್ಕೆ ಗೌರವ ಕೊಡಿ. ಸ್ನೇಹಿತರೆ, ನಿಮ್ಮ ದಾರಿ ನಿಧಾನವಾಗಿರ್ಬೋದು, ಆದ್ರೆ ಅದು ನಿಮ್ಮದೇ ದಾರಿ. ನಿಮ್ಮ ಬೆಳಕು ಚಿಕ್ಕದಾಗಿರ್ಬೋದು, ಆದ್ರೆ ಅದು ನಿಜವಾದ ಬೆಳಕು. ಇವತ್ತು ಹೊಸ ವರ್ಷ, ಹೊಸ ಕ್ಯಾಲೆಂಡರ್, ಆದ್ರೆ ಇನ್ನು ಹೊಸದಾಗಿ ಬೇಕಾಗಿದ್ದು ನಿಮ್ಮ ಮೇಲಿನ ನಿಮ್ಮ ನಂಬಿಕೆ. ಸ್ನೇಹಿತರೆ, ಇವತ್ತು ನ್ಯೂ ಇಯರ್ ಅಲ್ಲ, ಇವತ್ತು ನಿಮಗೆ ಮತ್ತೊಂದು ಅವಕಾಶ ಸಿಕ್ಕಿದೆ. ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು. ನಿಮ್ಮ ಕತೆ ಸುಂದರವಾಗಿ ಹೀಗೆ ಮುಂದುವರಿಲಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್. ನಾನು ನಿಮ್ಮ ಪ್ರದೀಪ.